ನಮಸ್ಕಾರ ಸ್ನೇಹಿತರೆ, ಶ್ರೀ ಕೃಷ್ಣ ಸಂದೇಶ ನಮ್ಮ ರೀಲ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೆಲವರ ಹಣೆ ಬರಹದಲ್ಲಿ ದೇವರು ಬರೀ ಕಷ್ಟಗಳನ್ನೇ ಬರೆದಿರುತ್ತಾನೆ. ಯಾಕೆ ಗೊತ್ತಾ? ಈ ಜಗತ್ತು ದೇವರು ಸೃಷ್ಟಿ ಮಾಡಿರುವ ಆಟದ ಮೈದಾನವಷ್ಟೇ. ನಾವಿಲ್ಲಿ ಕೇವಲ ಆಟಗಾರರು. ನಿಯಮದಿಂದ ಆಟ ಆಡಿದರೆ ಗೆಲುವು ಖಂಡಿತ, ಅದೇ ನಿಯಮಗಳನ್ನು ಮೀರಿ ಆಟ ಆಡಿದರೆ ಸೋಲು ನಿಶ್ಚಿತ. ಇಲ್ಲಿ ಎಲ್ಲವೂ ಹೀಗೆಯೇ ಭಗವಂತನ ನಿರ್ಧಾರದಂತೆ ನಡೆಯುತ್ತದೆ. ಭಗವಂತ ಹೇಳಿದಂತೆಯೇ ನಡೆದುಕೊಳ್ಳಬೇಕು ಪ್ರತಿ ಮನುಷ್ಯ. ಆದರೆ ಜಗತ್ತಿನ ನಿಯಮಗಳನ್ನು ಅಥವಾ ಧರ್ಮವನ್ನು ಮೀರಿ ಯಾರು ಮುನ್ನಡೆಯುತ್ತಾರೋ ಅವರು ಘೋರ ಕರ್ಮಗಳನ್ನು ಅನುಭವಿಸಬೇಕಾಗುತ್ತದೆ ಎಂದು ಹೇಳಲಾಗಿದೆ. ಹಾಗಾದರೆ ಕೆಲವರ ಹಣೆ ಬರಹದಲ್ಲಿ ಬರೀ ಕಷ್ಟಗಳೇ ಇರುವುದೇಕೆ ಎನ್ನುವುದಾದರೆ, ಈ ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳು ನಮ್ಮ ಮುಂದಿನ ಜನ್ಮಕ್ಕೆ ರವಾನೆಯಾಗುತ್ತದೆ. ಇದು ಕಾಲಚಕ್ರದ ನಿಯಮ. ಈ ಜನ್ಮದಲ್ಲಿ ನಾವೇನೇ ಪಾಪಗಳನ್ನು ಮಾಡಿದರೂ ಕೂಡ ಅದನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸಬೇಕು. ಇಲ್ಲಿ ನಾವು ಪುಣ್ಯದ ಕೆಲಸಗಳನ್ನು ಮಾಡಿದರೆ ನಾವು ಮುಂದಿನ ಜನ್ಮದಲ್ಲಿ ಸುಖಿಗಳಾಗಿ ಬದುಕುತ್ತೇವೆ, ಸುಖಿಗಳಾಗಿ ಹುಟ್ಟುತ್ತೇವೆ. ಆದರೆ ಯಾವಾಗ ನಮ್ಮ ಪಾಪಕರ್ಮಗಳು ಎಲ್ಲೇ ಮೀರುತ್ತವೋ ಅಥವಾ ಧರ್ಮಕ್ಕೆ ವಿರುದ್ಧವಾಗಿ ಇರುತ್ತವೆಯೋ, ಅವು ನಮಗೆ ಘೋರ ಶಾಪಗಳಾಗಿ ಪ್ರತಿ ಜನ್ಮದಲ್ಲೂ ಕಾಡುತ್ತದೆ. ಹಾಗಾಗಿ ಈಗ ಮಾಡಿದ ತಪ್ಪಿಗೆ ಮುಂದಿನ ಜನ್ಮದಲ್ಲಿ ಶಿಕ್ಷೆ ಅನುಭವಿಸಬೇಕಾದ ಪರಿಸ್ಥಿತಿ ಬರುತ್ತದೆ ಎನ್ನುವ ಜ್ಞಾನ ತಿಳಿದುಕೊಂಡವರು ಖಂಡಿತ ಯಾರಿಗೂ ಅನ್ಯಾಯ, ಮೋಸ, ವಂಚನೆ ಮಾಡುವುದಿಲ್ಲ. ಏಕೆಂದರೆ ಅದರಿಂದ ಬರುವ ಶಾಪಗಳು ಅಥವಾ ನೊಂದವರ ಕಣ್ಣೀರಿನ ನೋವಿನ ಬೆಂಕಿ ಅಂಥವರನ್ನು ಸುಡದೇ ಬಿಡಲಾರದು. ಅದು ಪ್ರತಿ ಜನ್ಮದಲ್ಲೂ ಬರುವಂಥದ್ದಾಗಿರುತ್ತದೆ. ಇದನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನೇ ನಮಗೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾನೆ. ಇದು ಕರ್ಮಗಳ ಅನುಸಾರ ನಡೆದುಕೊಳ್ಳುವ ಪ್ರಪಂಚ. ಈ ಭೂಲೋಕ ಇಷ್ಟೇ. ಇಲ್ಲಿ ಕೇವಲ ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯ ತನ್ನ ಕರ್ಮಾನುಸಾರ ಫಲಗಳನ್ನು ಪಡೆದುಕೊಳ್ಳುತ್ತಾನೆ. ಹಾಗಾಗಿ ಕರ್ಮವನ್ನು ಮೀರುವುದಕ್ಕೆ ಯಾವ ಮನುಷ್ಯನಿಂದಲೂ ಸಾಧ್ಯವಿಲ್ಲ. ನಾವು ಮಾಡಿದ ಕರ್ಮಗಳನ್ನು ನಾವೇ ಅನುಭವಿಸಬೇಕು. ಅದಕ್ಕೆ ಹೊಣೆಗಾರರು ಯಾರೂ ಇಲ್ಲ ಎನ್ನುವ ಜ್ಞಾನ ನಿಮಗೆ ತಿಳಿದಿರಲಿ. ಅದು ಮಾತ್ರವೇ ಈ ಜಗತ್ತಿನ ಸತ್ಯ. ದೇವರು ನಮಗೆ ಕೊಟ್ಟಿರುವ ಅವಕಾಶಗಳಲ್ಲಿ ಕೇವಲ ಎರಡು ಮಾತ್ರ ಸಾಧ್ಯ. ಒಂದು ಕೊಟ್ಟು ಹೋಗೋದು, ಇನ್ನೊಂದು ಬಿಟ್ಟು ಹೋಗೋದು. ನಾವು ಇಲ್ಲಿ ಕೊಟ್ಟು ಹೋಗುವಂಥದ್ದು ನಮ್ಮ ಕರ್ಮಗಳು. ಹಾಗೆ ನಾವು ಮಾಡಿದ ತೊಂದರೆಗಳು ಅಥವಾ ಯಾವುದೇ ದುಷ್ಪರಿಣಾಮಗಳು, ಕೆಟ್ಟ ಕೆಲಸಗಳು ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಶಾಶ್ವತವಾಗಿ ಉಳಿದುಕೊಂಡಿರುತ್ತದೆ. ಆ ಕೆಟ್ಟ ನೆನಪುಗಳು, ಕೆಟ್ಟ ಕೆಲಸಗಳು ಪ್ರತಿದಿನ ಅವರ ಬಾಯಿಯಲ್ಲಿ ಅಥವಾ ಕಣ್ಣೀರಿನಲ್ಲಿ ಶಾಪವಾಗಿ ನಮಗೆ ತಗುಲುತ್ತದೆ. ಇದನ್ನೇ ಕೆಟ್ಟ ಕರ್ಮ ಎನ್ನುವುದು. ಅದೇ ನಾವು ತೆಗೆದುಕೊಂಡು ಹೋಗುವುದು ನಮ್ಮ ಪುಣ್ಯಕರ್ಮಗಳು, ಅಂದರೆ ನಾವು ಮಾಡಿದ ಒಳ್ಳೆ ಕೆಲಸಗಳು. ನಾವು ಯಾರಿಗಾದರೂ ಸಹಾಯ ಅಥವಾ ಏನೇ ಒಂದು ಒಳಿತು ಮಾಡಿದ್ದರೂ ಅದನ್ನು ಅವರು ಸ್ಮರಿಸಿದರೆ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ, ಮುಕ್ತಿ ಸಿಗುತ್ತದೆ. ಹೀಗೆ ನಮ್ಮ ಆತ್ಮ ಪುಣ್ಯ ಆತ್ಮವಾಗುತ್ತದೆ. ಹೀಗೆಯೇ ಒಟ್ಟಾರೆ ನಾವಿಲ್ಲಿ ತಿಳಿದುಕೊಳ್ಳುವ ಪ್ರಕಾರವಾಗಿ ನೋಡುವುದಾದರೆ, ನಮ್ಮ ಪಾಪಕರ್ಮಗಳು ಪುಣ್ಯದ ಕರ್ಮಗಳು ಮಾತ್ರವೇ ಮನುಷ್ಯನ ಜಗತ್ತಿನಲ್ಲಿ, ಅಂದರೆ ಈ ಕಲಿಯುಗದಲ್ಲಿ ಸೀಮಿತವಾದದ್ದು. ಹಾಗಾಗಿ ನಾವು ಪ್ರತಿಯೊಂದರಲ್ಲೂ ಒಳಿತನ್ನೇ ಹುಡುಕುತ್ತಾ ಒಳ್ಳೆಯದನ್ನೇ ಮಾಡುತ್ತಾ ಮುಂದೆ ಸಾಗಬೇಕು. ಇಲ್ಲಿ ಯಾವುದು ಶಾಶ್ವತವಲ್ಲ. ನಾವು ಮಾಡುವ ಕೇವಲ ಪಾಪ ಪುಣ್ಯಗಳಷ್ಟೇ ಶಾಶ್ವತ. ಅದನ್ನು ನಾವು ಈ ಜನ್ಮದಲ್ಲಿ ಅಲ್ಲದಿದ್ದರೂ ಪ್ರತಿ ಜನ್ಮದಲ್ಲೂ ಮುಂದಿನ ಜನ್ಮದಲ್ಲೂ ಕೂಡ ಶಿಕ್ಷೆಯ ರೂಪದಲ್ಲಿ ಅನುಭವಿಸಬೇಕಾಗಿ ಬರುತ್ತದೆ. ಎಲ್ಲ ಯುದ್ಧಗಳಲ್ಲಿಯೂ ಸದಾ ಗೆಲ್ಲುವ ಸೈನಿಕರೆಂದರೆ ಸಮಯ ಮತ್ತು ಸಹನೆ ಮಾತ್ರ. ಸಮಯ ಮತ್ತು ಪರಿಸ್ಥಿತಿ ಯಾವ ಕ್ಷಣದಲ್ಲಾದರೂ ಬದಲಾಗಬಹುದು. ಆದ್ದರಿಂದ ನೀವು ಯಾರಿಗೂ ಅವಮಾನ ಮಾಡಬೇಡಿ, ಕೀಳಾಗಿ ನೋಡಬೇಡಿ. ನೀವು ಶಕ್ತಿಶಾಲಿಗಳಾಗಿರಬಹುದು, ಆದರೆ ಸಮಯ ನಿಮಗಿಂತಲೂ ಶಕ್ತಿಶಾಲಿ ಎನ್ನುವುದು ನೆನಪಿರಲಿ. ಯಾವಾಗ ನಿಮ್ಮ ಉದ್ದೇಶಗಳು ಶುದ್ಧವಾಗಿರುತ್ತವೆಯೋ ಅಂದು ನೀವು ಯಾರನ್ನು ಕಳೆದುಕೊಳ್ಳುವುದಿಲ್ಲ, ಬದಲಾಗಿ ಅವರೇ ನಿಮ್ಮನ್ನು ಕಳೆದುಕೊಳ್ಳುತ್ತಾರೆ. ಈ ಕಲಿಯುಗದಲ್ಲಿ ಯಾರ ಶಾಪ ಯಾರಿಗೂ ತಟ್ಟುವುದಿಲ್ಲ.
ಅವರವರು ಮಾಡಿದ ಪಾಪಕರ್ಮಗಳೇ ಅವರನ್ನ ಸುಡುವಂಥದ್ದು. ಪುಣ್ಯ ಕಾರ್ಯದಿಂದ ಮರಳಿ ಪುಣ್ಯವನ್ನೇ ಪಡೆಯುತ್ತೇವೆ, ಪಾಪ ಬೆಳೆದರೆ ಮರಳಿ ಪಾಪವನ್ನೇ ಪಡೆಯುತ್ತೇವೆ. ಹಾಗಾಗಿ ನಾವು ಈ ಜಗತ್ತಿಗೆ ಏನನ್ನು ಕೊಡುತ್ತೇವೆಯೋ ಅದೇ ನಮಗೆ ಮರಳಿ ಬರುತ್ತದೆ. ಮನುಷ್ಯ ಯಾವಾಗಲೂ ತನ್ನ ಕರ್ಮಗಳ ಅನುಸಾರವೇ ಪ್ರತಿಫಲಗಳನ್ನು ಪಡೆದುಕೊಳ್ಳುತ್ತಾನೆ. ಒಳ್ಳೆಯ ಕರ್ಮಕ್ಕೆ ಒಳ್ಳೆಯ ಫಲಿತಾಂಶ, ಅದೇ ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲಿತಾಂಶ ಮತ್ತು ಘೋರ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಸತ್ತಾಗ ಬಂದು ಅಳುವುದಲ್ಲ ಸಂಬಂಧ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸುವುದು, ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳುವುದಲ್ಲ ಸಂಬಂಧ. ಎಂಥದ್ದೇ ಸಂದರ್ಭದಲ್ಲೂ ಜೊತೆ ನಿಲ್ಲುವುದೇ ನಿಜವಾದ ಸಂಬಂಧ. ನಿಮಗೆ ತೊಂದರೆಗಳು ಎದುರಾದಾಗ ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿರಿ. ಹಣೆ ಬರಹ ಬಂದಾಗ ನಾವು ಹಣೆ ಬರಹ ಕೆಟ್ಟಿತ್ತಲ್ಲ ಎಂದು ಚಿಂತಿಸುವುದು ಬೇಡ. ಹಣೆ ಬರಹ ಬದಲಾಗುವುದಿಲ್ಲ, ಅದು ಇದ್ದಂತೆ ಇರುತ್ತದೆ. ಆದರೆ ನಾವು ಮಾಡುವ ಕಠಿಣ ಪರಿಶ್ರಮ, ನಮ್ಮ ಪುಣ್ಯದ ಕೆಲಸಗಳು, ನಮ್ಮ ಒಳ್ಳೆಯ ಆಲೋಚನೆಗಳು ಖಂಡಿತ ನಮ್ಮ ಹಣೆ ಬರಹವನ್ನು ಬದಲಾಯಿಸುವ ಶಕ್ತಿ ಹೊಂದಿದೆ. ಹಣ ಬಂದಾಗ ಸರಳವಾಗಿರಿ, ಹಕ್ಕನ್ನು ಪಡೆದ ನಂತರ ವಿನಯವಾಗಿ ಇರಿ, ನೀವು ಕೋಪಗೊಂಡಾಗ ಶಾಂತವಾಗಿರಿ. ಇದನ್ನೇ ನೋಡಿ ಜೀವನದ ನಿರ್ವಹಣೆ ಎಂದು ಕರೆಯಲಾಗುತ್ತದೆ. ನಂಬಿಕಸ್ಥರಿಂದ ಮೋಸ ಹೋದೆವು ಎಂದು ಪ್ರಾಮಾಣಿಕರು ಹತಾಶರಾಗಬೇಕಾಗಿಲ್ಲ. ಕಡೆಗೆ ಇತಿಹಾಸದಲ್ಲಿ ಉಳಿದವರು ಪ್ರಾಮಾಣಿಕರೇ ಹೊರತು ಮೋಸಗಾರರಲ್ಲ. ಸೋತಾಗಿನ ಒಂದು ಸಾಂತ್ವನದ ಮಾತು ಗೆದ್ದಾಗಿನ ಒಂದು ಗಂಟೆಯ ಅಭಿನಂದನೆಯ ಭಾಷಣಕ್ಕಿಂತಲೂ ಹೆಚ್ಚು ಮೌಲ್ಯಯುತವಾದದ್ದು. ನಿನ್ನವರು ಎಂದು ನಂಬಿದ ಯಾರೂ ನಿನ್ನವರಲ್ಲ, ನಿನಗೆ ನೀನೇ ಹೊರತು ಇಲ್ಲಿ ಬೇರೆ ಯಾರೂ ಇಲ್ಲ. ಸಾಧಿಸುವ ತನಕ ಕಿವುಡರಾಗಿಬಿಡಿ, ಅದೇ ನೀವು ಸಾಧನೆ ಮಾಡಿದ ಬಳಿಕ ಮೂಕರಾಗುವುದನ್ನು ಕಲಿಯಿರಿ. ನೇರವಾಗಿ ಇದ್ದದ್ದನ್ನು ಇದ್ದ ಹಾಗೆ ಮಾತನಾಡಿದರೆ ನಿಮ್ಮ ಜೊತೆ ಯಾರೂ ಇರುವುದಿಲ್ಲ. ಅದೇ ಸುಳ್ಳು ಹೇಳುತ್ತಾ ಇರದೇ ಇರುವುದನ್ನು ಕೂಡ ಕಲ್ಪನೆ ಮಾಡಿಕೊಂಡು ಹೇಳಿ ನೋಡಿ. ನಿಮ್ಮ ಸುತ್ತಮುತ್ತ ದೊಡ್ಡ ಗುಂಪೆ ಇರುತ್ತದೆ. ನಾವು ಮಾಡುವ ಕೆಲಸ ಪ್ರಾಮಾಣಿಕವಾಗಿ ಇರಲಿ, ಅದು ಯಾವುದಾದರೆ ಏನು, ಅದು ನಮಗೆ ಒಂದು ತುತ್ತುವನ್ನು ಕೊಟ್ಟರೂ ಸಾಕು, ಅದರ ಮೇಲೆ ಗೌರವ ಖಂಡಿತ ಇರಬೇಕು. ಯಶಸ್ವಿ ಮನುಷ್ಯನಾಗಲು ಪ್ರಯತ್ನ ಮಾಡಬೇಡಿ, ಬದಲಿಗೆ ಉತ್ತಮ ಗುಣಗಳ ವ್ಯಕ್ತಿಯಾಗಿ ಅದಕ್ಕೆ ಪ್ರಯತ್ನ ಪಡಿ. ನೀವು ಯಾರು ಎನ್ನುವುದನ್ನು ನೀವೇ ತಿಳಿದುಕೊಳ್ಳಬೇಕು. ಉಳಿದವುಗಳೆಲ್ಲವನ್ನೂ ನಾವು ತಿಳಿಯುವುದಕ್ಕಿಂತ ಮುಂಚೆಯೇ ಈ ಪ್ರಪಂಚ ನಮಗೆ ತೋರಿಸಿಕೊಡುತ್ತದೆ ಅಲ್ಲವೇ? ಸ್ನೇಹಿತರೆ, ಈ ಸಂದೇಶಗಳು ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಮಾಡಿ. ಇದೇ ರೀತಿಯ ಉತ್ತಮ ಸಂದೇಶಗಳನ್ನು ತಿಳ್ಕೊಳ್ಳೋಕ್ಕೋಸ್ಕರ ನಮ್ಮ ರೀಲ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಓಂ ಶ್ರೀ ಕೃಷ್ಣಾಯ ನಮಃ. ಆ ಕೃಷ್ಣ ಪರಮಾತ್ಮ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.